ಡಾಕ್ಟರ್ ಪ್ರಭಾಕರ್ ಕೋರೆಯವರ 75ನೇ ಹುಟ್ಟುಹಬ್ಬ. ಸಮಾಜಕ್ಕೆ ಅನನ್ಯ ಕೊಡುಗೆಗಳನ್ನು ನೀಡಿ ಯುವ ಪೀಳಿಗೆಗಳಿಗೆ ಸ್ಫೂರ್ತಿದಾಯಕವಾಗಿರುವ ಮಾನವೀಯ ವ್ಯಕ್ತಿಯ ಶ್ರೇಷ್ಠ ನಾಯಕನ ಅಮೃತ ಮಹೋತ್ಸವ. ಆಗಸ್ಟ್ 1947 ಭಾರತ ದೇಶವು ಹಲವು ದಶಕಗಳ ಕಾಲ ಹೋರಾಟ ಮತ್ತು ತ್ಯಾಗಗಳ ಫಲವಾಗಿ ಒಲಿದು ಬರಲಿರುವ ಸ್ವಾತಂತ್ರ್ಯವನ್ನು ಸ್ವಾಗತಿಸಲು ಸಿದ್ಧವಾಗುತ್ತಿದ್ದ ಸಮಯದಲ್ಲಿ ಉತ್ತರ ಕರ್ನಾಟಕದ ಚಿಕ್ಕೋಡಿ ತಾಲೂಕಿನ ಅಂಕಲಿ ಎಂಬ ಪುಟ್ಟ ಗ್ರಾಮದ ಕೋರೆ ಮನೆತನವು ಅತ್ಯಂತ ಉತ್ಸಾಹ ಹಾಗೂ ಸಂಭ್ರಮದಿಂದ ತುಂಬಿ ತುಳುಕುತ್ತಿತ್ತು. ಸ್ವಾತಂತ್ರ್ಯ ಸೇನಾನಿ ಶ್ರೀ ಬಸವಪ್ರಭು ಕೋರೆ ಹಾಗೂ ಮಾತೋಶ್ರೀ ಶರಣೆ ಶಾರದಾದೇವಿ ಕೋರೆ ದಂಪತಿಗಳಿಗೆ ಜನಿಸುವ ಕಂದಮನಿಗಾಗಿ ಕುಟುಂಬದವರು ಹರ್ಷದ ಹೊಸ್ತಿಲಲ್ಲಿದ್ದರು. ಸುಪುತ್ರನ ಜನನದಿಂದ ಆನಂದಪಟ್ಟ ಅವರು ಮಗುವಿಗೆ ಪ್ರಭಾಕರ ಎಂದು ನಾಮಕರಣ ಮಾಡಿದರು. ಅಂದರೆ ಬೆಳಕನ್ನು ತರುವವನು ಎಂದರ್ಥ. ಪ್ರಭಾಕರ್ ಕೋರೆಯವರ ಬಾಲ್ಯವು ಕೃಷ್ಣಾ ನದಿಯ ದಡದ ಹಚ್ಚ ಹಸುರಿನ ಹೊಲಗಳ ಮಧ್ಯದಲ್ಲಿ ಸರಳ ಜೀವನ ಹಾಗೂ ಶಾಂತ ಪರಿಸರದ ನಡುವೆ ಕಳೆದಿದೆ. ಅವರು ತಮ್ಮ ತಂದೆಯವರು ಅಂಕಲಿ ಗ್ರಾಮದಲ್ಲಿ ಸ್ಥಾಪಿಸಿದ ಮರಾಠಿ ಮಾಧ್ಯಮ ಶಾಲೆಯಲ್ಲಿ ತಮ್ಮ ಮೊದಲ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿದರು. ಅವರ ಬಾಲ್ಯವು ಆಧ್ಯಾತ್ಮಿಕ ಹಿನ್ನೆಲೆಯ ಉತ್ತಮ ಶಿಸ್ತಿನೊಂದಿಗೆ ಮುಂದಿನ ಸಮಗ್ರ ಬೆಳವಣಿಗೆಗೆ ನಾಂದಿ ಹಾಡಿತು. ಗ್ರಾಮೀಣ ಬದುಕು ಹಾಗೂ ಅಲ್ಲಿರುವ ಚಿಕ್ಕ ಚಿಕ್ಕ ಸಂತೋಷಗಳು ಅವರ ವ್ಯಕ್ತಿತ್ವದ ಮೇಲೆ ಆಳವಾದ ಪ್ರಭಾವವನ್ನು ಬೀರಿದವು. ತಮ್ಮ ಪ್ರೌಢ ಶಿಕ್ಷಣಕ್ಕಾಗಿ 9ನೇ ತರಗತಿಗೆ ಬೆಳಗಾವಿಯ ಕೇಲಿ ಸಂಸ್ಥೆಯ GA ಪ್ರೌಢಶಾಲೆಗೆ ಸೇರಿದ ಅವರು ಬೆಳಗಾವಿಯ ಗೋಕ್ಟೇ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ತಮ್ಮ ಪದವಿ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ಜನಕಲ್ಯಾಣ ಕಾರ್ಯಗಳ ಮುಖಾಂತರ ಜನಮನವನ್ನು ಗೆಲ್ಲುವ ಅವರ ನಿಲುವು ಕಾಲೇಜು ದಿನಗಳಿಂದಲೇ ಗೋಚರಿಸುತ್ತಿದ್ದವು. ಕನ್ನಡವು ಅವರ ಹೃದಯದ ಭಾಷೆಯಾಗಿತ್ತು. ಅಂತೆಯೇ ಪ್ರಧಾನವಾಗಿ ಮರಾಠಿ ಮಾತನಾಡುವ ಸಂಸ್ಥೆಯಲ್ಲಿ ಆಯ್ಕೆಯಾದ ಮೊದಲ ಕನ್ನಡಿಗ ಪ್ರಧಾನ ಕಾರ್ಯದರ್ಶಿ ಅವರಾಗಿದ್ದರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎಂಬ ಗಾದೆಯಂತೆ ಒಬ್ಬ ಶ್ರೇಷ್ಠ ವ್ಯಕ್ತಿಯ ನಾಯಕತ್ವದ ಗುಣಲಕ್ಷಣಗಳು ಯಾವಾಗಲೂ ಸ್ಪಷ್ಟವಾಗಿರುತ್ತವೆ. ಅಂತೆಯೇ ಪ್ರಭಾಕರ್ ಕೋರೆಯವರು ಕಾಲೇಜು ದಿನಗಳಲ್ಲಿಯೇ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗುವ ಮೂಲಕ ಅದನ್ನು ಸಾಬೀತುಪಡಿಸಿದ್ದರು. ಜಪಾನ್ ದೇಶದಲ್ಲಿ ಜರುಗಿದ ಎಕ್ಸ್ಪೋ ಸಮಾವೇಶಕ್ಕೆ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಭಾರತದ ನಿಯೋಗದಲ್ಲಿ ಭಾಗಿಯಾಗಿದ್ದರು. ಜಪಾನ್ ದೇಶದಲ್ಲಿ ತಾವು ಕಂಡ ಅಭಿವೃದ್ಧಿಯಿಂದ ಆಶ್ಚರ್ಯಚಕಿತರಾದ ಅವರು ಪ್ರಪಂಚದ ಅತ್ಯುತ್ತಮವಾದುದನ್ನು ತನ್ನ ಜನರಿಗೆ ಸ್ವದೇಶದಲ್ಲಿಯೇ ಸಿಗುವಂತೆ ಮಾಡುತ್ತೇನೆಂದು ಪ್ರತಿಜ್ಞೆ ಮಾಡಿದರು. ತಮ್ಮ ಕಾನೂನು ಉನ್ನತ ಶಿಕ್ಷಣವನ್ನು ಪೂರ್ಣಗೊಳಿಸ ಬಯಸಿ ಮುಂಬೈಗೆ ತೆರಳಿದರಾದರೂ ಕಾಲವು ಅವರಿಗೆ ಬೇರೆಯದನ್ನೇ ನಿರ್ಧರಿಸಿತ್ತು. ತಮ್ಮ ಕುಟುಂಬದ ವ್ಯವಹಾರ ಮತ್ತು ಕೃಷಿ ಕಾರ್ಯವನ್ನು ಸಮರ್ಪಕವಾಗಿ ಮುನ್ನಡೆಸಲು ಕುಟುಂಬದ ಕರೆಗೆ ಓಗೊಟ್ಟು ಅವರು ಮುಂಬೈಗೆ ವಿದಾಯ ಹೇಳಿ ತಮ್ಮ ತವರಿಗೆ ಮರಳಿದರು. ಅಲ್ಲಿಂದ ಮುಂದೆ ಕೇವಲ ತಮ್ಮೊಬ್ಬರ ಜೀವನ ಮಾತ್ರವಲ್ಲ, ತಮ್ಮ ಇಡೀ ಪ್ರದೇಶದ ಜನರ ಜೀವನವನ್ನು ಬದಲಿಸುವ ಮಹಾಮಾರ್ಗದ ಕ್ರಮಣ ಪ್ರಾರಂಭವಾಯಿತು. 1984 ಪ್ರಭಾಕರ್ ಕೋರೆಯವರು ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿ ಆಯ್ಕೆಗೊಂಡು ಗುರುತರ ಜವಾಬ್ದಾರಿಯನ್ನು ವಹಿಸಿಕೊಂಡರು. 1916 ಸ್ಥಾಪಿತವಾದ ಕೇಲಿ ಸಂಸ್ಥೆಯು ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ 38 ಅಂಗಸಂಸ್ಥೆಗಳ ಮೂಲಕ ಗುಣಮಟ್ಟದ ಶಿಕ್ಷಣವನ್ನು ಸರ್ವರಿಗೂ ಕೈಗೆಟಕುವ ದರದಲ್ಲಿ ಒದಗಿಸುತ್ತಿತ್ತು. ಇಂತಹ ಮಹಾನ್ ಸಂಸ್ಥೆಯ ಚುಕ್ಕಾಣಿಯನ್ನು 1984 ಹಿಡಿದ ಡಾಕ್ಟರ್ ಕೋರೆಯವರು ತಮ್ಮ ಆಡಳಿತದ ಅವಧಿಯಲ್ಲಿ ಸಂಸ್ಥೆಯು 290 ಹೆಚ್ಚು ಅಂಗಸಂಸ್ಥೆಗಳನ್ನು ಸ್ಥಾಪಿಸಿ ಜಾಗತಿಕವಾಗಿ ವಿಸ್ತರಿಸುವಂತೆ ಮಾಡಿದ್ದು ಒಂದು ಪವಾಡ ಸದೃಶ ಬೆಳವಣಿಗೆಯಾಗಿದೆ. ಪ್ರಪಂಚದಾದ್ಯಂತ ಪ್ರವಾಸ ಮಾಡಿದ ಕೋರೆಯವರು ಅಲ್ಲಿಯ ಪ್ರಮುಖ ಶೈಕ್ಷಣಿಕ ಸಂಸ್ಥೆಗಳಲ್ಲಿರುವ ಶೈಕ್ಷಣಿಕ ಪರಿಸರ ವ್ಯವಸ್ಥೆ ನೀತಿಗಳನ್ನು ಅರ್ಥೈಸಿಕೊಂಡು ಅದನ್ನು ಸಾಧಿಸಲು ಸ್ವಾಯತ್ತತೆಯ ಪ್ರಾಮುಖ್ಯತೆಯನ್ನು ಅರಿತು ಬೆಳಗಾವಿಯಲ್ಲಿ ಆರೋಗ್ಯ ವಿಜ್ಞಾನ ಹಾಗೂ ವಿವಿಧ ವಿಭಾಗಗಳನ್ನೊಳಗೊಂಡ ಕೇಲಿ ಅಕಾಡೆಮಿ ಆಫ್ ಹೈರ್ ಎಜುಕೇಷನ್ ರಿಸರ್ಚ್ ಡೀಮ್ಡ್ ವಿಶ್ವವಿದ್ಯಾಲಯವನ್ನು ಹಾಗೂ ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣಕ್ಕಾಗಿ ಹುಬ್ಬಳ್ಳಿಯಲ್ಲಿ ಕೇಲಿ ತಾಂತ್ರಿಕ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು. ಬೆಳಗಾವಿಯ ಕೇಲಿ ಅಕಾಡೆಮಿ ಆಫ್ ಹೈರ್ ಎಜುಕೇಷನ್ ರಿಸರ್ಚ್ ಇಂದು ವೈದ್ಯಕೀಯ, ದಂತ ವೈದ್ಯಕೀಯ, ನರ್ಸಿಂಗ್, ಫಾರ್ಮಸಿ, ಫಿಸಿಯೋಥೆರಪಿ, ಆಯುರ್ವೇದ, ಹೋಮಿಯೋಪತಿ ಮತ್ತು ಅಲೈಡ್ ಹೆಲ್ತ್ ವಿಭಾಗಗಳಲ್ಲಿ ವಿಶ್ವ ದರ್ಜೆಯ ಶಿಕ್ಷಣವನ್ನು ನೀಡುತ್ತಿದೆ. ಹುಬ್ಬಳ್ಳಿಯ ಕೇಲಿ ತಾಂತ್ರಿಕ ವಿಶ್ವವಿದ್ಯಾಲಯವು ತಾಂತ್ರಿಕ ಶಿಕ್ಷಣದಲ್ಲಿ ಅವಕಾಶಗಳನ್ನು ಒದಗಿಸುತ್ತಾ ಉದ್ಯಮಶೀಲತೆಯನ್ನು ಪೋಷಿಸಿ ಉತ್ತೇಜಿಸಿದೆ. ಮೇಕ್ ಇನ್ ಇಂಡಿಯಾ ಉಪಕ್ರಮಕ್ಕೆ ನಿರಂತರವಾಗಿ ಬೆಂಬಲಿಸುತ್ತದಲ್ಲದೆ
ಅನೇಕರಿಗೆ ಪ್ರೇರಣಾದಾಯಿಯೂ ಆಗಿದೆ. ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಮಲೇಷ್ಯಾದ ವಿದ್ಯಾರ್ಥಿಗಳಿಗಾಗಿಯೇ ಪ್ರತ್ಯೇಕವಾದ ವೈದ್ಯಕೀಯ ಮಹಾವಿದ್ಯಾಲಯ ಯುಎಸ್ಎಂ ಕೇಲಿ ಇಂಟರ್ನ್ಯಾಷನಲ್ ಮೆಡಿಕಲ್ ಪ್ರೋಗ್ರಾಮ್ ಅನ್ನು ಬೆಳಗಾವಿಯಲ್ಲಿ ಸ್ಥಾಪಿಸಿದ್ದಾರೆ. ಭಾರತವನ್ನು ಜಾಗತಿಕ ಶೈಕ್ಷಣಿಕ ಕೇಂದ್ರವನ್ನಾಗಿಸುವ ಪರಿಕಲ್ಪನೆ ರಾಷ್ಟ್ರಮಟ್ಟದಲ್ಲಿ ಮೂಡುವ ಮೊದಲೇ ಡಾಕ್ಟರ್ ಕೋರೆಯವರು ಅದನ್ನು ಕರ್ನಾಟಕದಲ್ಲಿ ಸಾಕಾರಗೊಳಿಸಿದ್ದಾರೆ. ಕೋರೆಯವರ ದೂರದೃಷ್ಟಿ ಮತ್ತು ನಿರಂತರ ಪ್ರಯತ್ನಗಳ ಫಲವಾಗಿ ಈಗ ಕೇಲಿ ಅಂಗಸಂಸ್ಥೆಗಳಲ್ಲಿ ಸುಮಾರು 138,000 ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದಾರೆ. ಅವರ ಪ್ರಯತ್ನಕ್ಕೆ ಅನಂತ ಧನ್ಯವಾದಗಳು. ಬೆಳಗಾವಿಯ ಕೇಲಿ ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಸಂಶೋಧನಾ ಘಟಕವನ್ನು ಸ್ಥಾಪಿಸುವ ಮೂಲಕ ಅವರು ಸಂಶೋಧನೆಗೆ ಉತ್ತೇಜನ ಹಾಗೂ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಈ ಸಂಶೋಧನಾ ಘಟಕವು ಅಮೆರಿಕದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್, ಬಿಲ್ ಅಂಡ್ ಮೆಲಿಂಡಾ ಗೇಟ್ಸ್ ಫೌಂಡೇಶನ್, ವಿಶ್ವ ಆರೋಗ್ಯ ಸಂಸ್ಥೆ ಹಾಗೂ ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮೊದಲುಗೊಂಡು ಇತರೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಸಂಸ್ಥೆಗಳ ಸಹಯೋಗದೊಂದಿಗೆ ಕಾರ್ಯನಿರ್ವಹಿಸುತ್ತಲಿದೆ. ಈ ಘಟಕವು ತಾಯಿ ಮತ್ತು ನವಜಾತ ಶಿಶುಗಳ ಆರೋಗ್ಯ ಸಂಶೋಧನೆಗಾಗಿ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಅಧಿಕೃತವಾಗಿ ಗುರುತಿಸಲ್ಪಟ್ಟ ಕೇಂದ್ರವಾಗಿದೆ. ಈ ಕೇಂದ್ರದ ಸಂಶೋಧನಾ ಫಲಿತಾಂಶಗಳು ಜಾಗತಿಕ ಮಟ್ಟದಲ್ಲಿ ಸಾರ್ವಜನಿಕ ಆರೋಗ್ಯ ನೀತಿ ನಿರೂಪಣೆಗೆ ಮಾರ್ಗದರ್ಶಿಯಾಗಿರುವುದು ಮಾತ್ರವಲ್ಲ, ವಿಶ್ವಾದ್ಯಂತ ಸಾವಿರಾರು ಕುಟುಂಬಗಳಿಗೆ ಸಂಜೀವಿನಿ ಎನಿಸಿದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಗುಣಮಟ್ಟದ ಆರೋಗ್ಯ ಸೌಲಭ್ಯಗಳ ಕೊರತೆಯಿಂದಾಗಿ 1983 ಡಾಕ್ಟರ್ ಕೋರೆಯವರ ಸಹೋದರ ನಿಧನರಾದಾಗ ಈ ನ್ಯೂನತೆಯನ್ನು ಸರಿಪಡಿಸಿ ಈ ಭಾಗದ ಜನರಿಗೆ ಇಂತಹ ಪರಿಸ್ಥಿತಿ ಒದಗಬಾರದೆಂದು ಪಣತೊಟ್ಟರು. ದ್ವಿತೀಯ ದರ್ಜೆಯ ನಗರವಾದ ಬೆಳಗಾವಿ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಭಾಗಗಳ ಜನರಿಗೆ ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸುವ ಸದುದ್ದೇಶದಿಂದ ಅವರು ಅತ್ಯಾಧುನಿಕ ಸೌಕರ್ಯವುಳ್ಳ 1,000 ಹಾಸಿಗೆಗಳ ಆಸ್ಪತ್ರೆಯನ್ನು ಆರಂಭದಲ್ಲಿ ಸ್ಥಾಪಿಸಿದರು. ಬೆಳಗಾವಿಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಹಾಗೂ ವೈದ್ಯಕೀಯ ಸಂಶೋಧನಾ ಕೇಂದ್ರ ಎಂದು ಕರೆಯಲ್ಪಡುವ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯು ಇಂದು 2,400 ಹಾಸಿಗೆಗಳ ಬೃಹತ್ ಆಸ್ಪತ್ರೆಯಾಗಿದೆಯಲ್ಲದೆ ಬಹು ಅಂಗಾಂಗ ಕಸಿ ಕೇಂದ್ರವೆಂದು ಗುರುತಿಸಲ್ಪಟ್ಟಿದೆ. ಇಲ್ಲಿಯವರೆಗೆ ಈ ಆಸ್ಪತ್ರೆಯಲ್ಲಿ 8 ಹೃದಯ ಕಸಿ ಹಾಗೂ 50 ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ನೆರವೇರಿಸಿದೆ. ಕೇಲಿ ಆರೋಗ್ಯ ಆರೈಕೆ ಸಂಸ್ಥೆಗಳು ಒಟ್ಟಾರೆಯಾಗಿ 4,000 ಹಾಸಿಗೆಗಳ ಸಂಯೋಜಿತ ಆರೋಗ್ಯ ಸಾಮರ್ಥ್ಯವನ್ನು ಹೊಂದಿದ್ದು ಇದರಲ್ಲಿ 1,700 ಉಚಿತ ಹಾಸಿಗೆಗಳು ಬಡವರಿಗೆ ಮೀಸಲಾಗಿರಿಸಿದೆ. ಈ ಎಲ್ಲ ಆರೋಗ್ಯ ಆರೈಕೆಯ ಸಂಸ್ಥೆಗಳು ಉತ್ತರ ಕರ್ನಾಟಕ, ಗೋವಾ ಮತ್ತು ದಕ್ಷಿಣ ಮಹಾರಾಷ್ಟ್ರದ ಜನರ ಜೀವನಾಡಿಯಾಗಿ ಹೊರಹೊಮ್ಮಿವೆ. ಚಿಕ್ಕೋಡಿ, ಗೋಕಾಕ, ಯಳ್ಳೂರು ಮತ್ತು ಅಂಕೋಲಾದ ಕೇಲಿಯ ಆಸ್ಪತ್ರೆಗಳು ಅಕ್ಷರಶಃ ಆಧುನಿಕ ಆರೋಗ್ಯ ಸೇವೆಗಳನ್ನು ಗ್ರಾಮೀಣ ಭಾಗದಲ್ಲಿ ಜನರ ಮನೆ ಬಾಗಿಲಿಗೆ ಕೊಂಡೊಯ್ಯುತ್ತಿವೆ. ಸಾಧನೆಯ ಹಾದಿಯಲ್ಲಿ ವಿಶ್ರಮಿಸದೆ ಅವರು ಹುಬ್ಬಳ್ಳಿಯಲ್ಲಿ ಕೇಲಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯನ್ನೂ ಸ್ಥಾಪಿಸಿದ್ದಾರೆ. ಅದೇ ರೀತಿ ಬೆಳಗಾವಿಯಲ್ಲಿ ಅತ್ಯಾಧುನಿಕ ಕ್ಯಾನ್ಸರ್ ಆಸ್ಪತ್ರೆಯ ತಮ್ಮ ಕನಸಿನ ಯೋಜನೆಯನ್ನು ನನಸಾಗಿಸುವ ಅಂಚಿನಲ್ಲಿದ್ದಾರೆ. ಕೇಲಿ ಇಂದು ಜಾಗತಿಕ ಬ್ರ್ಯಾಂಡ್ ಆಗಿದೆ. ಆದಾಗ್ಯೂ ಸಂಸ್ಥಾಪಕ ಪಿತಾಮಹರಾದ ಸಪ್ತರ್ಷಿಗಳ ಆದರ್ಶ ತತ್ವ ಸಿದ್ಧಾಂತಗಳ ಮೇಲೆ ಅಚಲವಾದ ಭರವಸೆ ಮತ್ತು ಅನುಸರಣೆ ನಿರಂತರವಾಗಿ ಮುಂದುವರೆದಿದೆ. ಕೇಲಿ ಸಂಸ್ಥೆಯ 50% ಅಂಗಸಂಸ್ಥೆಗಳು ಗ್ರಾಮೀಣ ಪ್ರದೇಶದಲ್ಲಿದೆ. ಅತ್ಯಾಧುನಿಕ ಮೂಲ ಸೌಕರ್ಯಗಳೊಂದಿಗೆ ಆಧುನಿಕ ಶಿಕ್ಷಣ ಮತ್ತು ಆರೋಗ್ಯ ಸೇವೆಗಳನ್ನು ಗ್ರಾಮೀಣ ಭಾಗಕ್ಕೂ ಕೊಂಡೊಯ್ಯುವ ಕಾರ್ಯ ಕೇಲಿಯಲ್ಲಿ ನಿರಂತರವಾಗಿ ಸಾಗಿಬಂದಿದೆ. ಡಾಕ್ಟರ್ ಪ್ರಭಾಕರ್ ಕೋರೆಯವರು ಸಾಮಾಜಿಕ ಪರಿವರ್ತನೆಯ ಉತ್ಸಾಹವು ಅವರ ಗ್ರಾಮೀಣ ಬದುಕಿನ ಒಡನಾಟ ಮತ್ತು ಶ್ರದ್ಧೆಯ ಕಾರಣ. ಹೀಗಾಗಿ ಪ್ರಪಂಚದಲ್ಲಿಯ ಅತ್ಯುತ್ತಮವಾದುದನ್ನು ತನ್ನ ತವರಿನ ಜನರಿಗೆ ತಲುಪಿಸಬೇಕೆಂಬ ಸದಾಶಯ ಈ ಕಾರ್ಯಕ್ಕೆ ಪ್ರೇರಕ ಶಕ್ತಿಯಾಗಿದೆ. ಡಾಕ್ಟರ್ ಪ್ರಭಾಕರ್ ಕೋರೆಯವರು ಕಬ್ಬು ಬೆಳೆಗಾರರ ಕಲ್ಯಾಣವನ್ನು ಗಮನದಲ್ಲಿಟ್ಟುಕೊಂಡು ಉತ್ತರ ಕರ್ನಾಟಕದ ಸಹಕಾರಿ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಚಿಕ್ಕೋಡಿಯ ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಆಧುನೀಕರಿಸುವಲ್ಲಿ ಅವರ ಪಾತ್ರ ಅತ್ಯಂತ ಗಮನಾರ್ಹವೆನಿಸಿದೆ. ಜೊತೆಗೆ ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯನ್ನೂ ಸ್ಥಾಪಿಸಿದ್ದಾರೆ. ಕೋರೆಯವರು ರೈತರ ಮಕ್ಕಳಿಗೆ ಕೃಷಿ ಶಿಕ್ಷಣ ಮತ್ತು ತರಬೇತಿಯನ್ನು ನೀಡಲು ಕೇಲಿ ಸ್ಕೂಲ್ ಆಫ್ ಅಗ್ರಿಕಲ್ಚರನ್ನು ಸ್ಥಾಪಿಸಿದ್ದಾರೆ. ರೈತರಿಗಾಗಿ ಸಂಶೋಧನೆ ಮತ್ತು ವೈಜ್ಞಾನಿಕ ಕೃಷಿ ಪದ್ಧತಿಗಳನ್ನು ಉತ್ತೇಜಿಸಲು ಬೆಳಗಾವಿಯ ಮತ್ತಿಕೊಪ್ಪದಲ್ಲಿ ICAR ಕೇಲಿ ಕೃಷಿ ವಿಜ್ಞಾನ ಕೇಂದ್ರವನ್ನು ಪ್ರಾರಂಭಿಸಿದ್ದಾರೆ. ಡಾಕ್ಟರ್ ಪ್ರಭಾಕರ್ ಕೋರೆ ಸೌಹಾರ್ದ ಸಹಕಾರಿ ನಿಯಮಿತಗಳ ಮೂಲಕ ನೀರಾವರಿ, ವಸತಿ ಮತ್ತು ಇತರೆ ಅಗತ್ಯತೆಗಳಿಗೆ ಸಾಲ ಸೌಲಭ್ಯದ ಮೂಲಕ
ಅಸಂಖ್ಯಾತ ಜನರಿಗೆ ಅನುಕೂಲ ಕಲ್ಪಿಸಿದ್ದಾರೆ. ಡಾಕ್ಟರ್ ಪ್ರಭಾಕರ್ ಕೋರೆಯವರು ಮಹಿಳಾ ಸಬಲೀಕರಣದ ಧ್ಯೇಯವನ್ನು ಪ್ರತಿಪಾದಿಸುವ ಮೂಲಕ ರಾಣಿ ಚೆನ್ನಮ್ಮ ಮಹಿಳಾ ಸಹಕಾರಿ ಬ್ಯಾಂಕ್ನ ಸ್ಥಾಪನೆಯಲ್ಲಿ ಮತ್ತು ಅದರ ಬೆಳವಣಿಗೆಯಲ್ಲಿ ಅನುಪಮ ಹಾಗೂ ಅದ್ವಿತೀಯ ಕೊಡುಗೆ ನೀಡಿದ್ದಾರೆ. ಕಲೆ ಮತ್ತು ಸಂಸ್ಕೃತಿಗೆ ನೀಡಿರುವ ಕೊಡುಗೆಗಳು ಡಾಕ್ಟರ್ ಕೋರೆಯವರ ವಿಭಿನ್ನ ವ್ಯಕ್ತಿತ್ವವನ್ನು ಅನಾವರಣಗೊಳಿಸುತ್ತದೆ. ಬೆಳಗಾವಿಯಲ್ಲಿ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ವಿಶ್ವ ಕನ್ನಡ ಸಮ್ಮೇಳನವು ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಪ್ರಸಾರದಲ್ಲಿ ಅವರ ಪಾತ್ರವನ್ನು ಸೂಕ್ತವಾಗಿ ಪ್ರದರ್ಶಿಸಿದವು. ಈ ಸಮ್ಮೇಳನವು ರಾಜಕಾರಣಿಗಳು, ಸಾಹಿತಿಗಳು, ಕಲಾವಿದರು ಹಾಗೂ ಜಗತ್ತಿನ ವಿವಿಧ ಭಾಗಗಳಲ್ಲಿ ನೆಲೆಸಿರುವ ಕನ್ನಡಿಗರ ಸಮಾಗಮಕ್ಕೆ ಸಾಕ್ಷಿಯಾಯಿತು ಮಾತ್ರವಲ್ಲ, ಡಾಕ್ಟರ್ ಕೋರೆಯವರ ಸಂಘಟನಾತ್ಮಕ ಕೌಶಲ್ಯ ಹಾಗೂ ಎಲ್ಲರನ್ನು ಸಂಪರ್ಕಿಸುವ ಅವರ ಕ್ರಿಯಾ ಯೋಜನೆಯನ್ನು ಅನಾವರಣಗೊಳಿಸಿತು. ಕೇಲಿ ಸಂಸ್ಥೆಯ ಪ್ರಕಾಶನ ವಿಭಾಗವಾದ ಕೇಲಿ ಪ್ರಸಾರಾಂಗವನ್ನು ನಿರಂತರವಾಗಿ ಪ್ರೋತ್ಸಾಹಿಸುತ್ತಿರುವ ಡಾಕ್ಟರ್ ಕೋರೆಯವರು ಆ ಮೂಲಕವಾಗಿ ಸ್ಥಳೀಯ ಬರಹಗಾರರಿಗೆ, ವಿಶೇಷವಾಗಿ ಕನ್ನಡ ಲೇಖಕರಿಗೆ ಒಂದು ವೇದಿಕೆಯನ್ನು ಒದಗಿಸಿದ್ದಾರೆ. ಅವರು ಸ್ಥಾಪಿಸಿದ ಕೇಲಿ ಸಂಗೀತ ಮಹಾವಿದ್ಯಾಲಯವು ಭಾರತೀಯ ಶಾಸ್ತ್ರೀಯ ಸಂಗೀತದ ಕಲಿಕೆ ಮತ್ತು ಪ್ರಸಾರದ ಅನನ್ಯ ವೇದಿಕೆಯಾಗಿ ರೂಪುಗೊಂಡಿದೆ. ಕೇಲಿ ಶತಮಾನೋತ್ಸವ ಕನ್ವೆನ್ಷನ್ ಸೆಂಟರ್ ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶದ ಶ್ರೀಮಂತ ಕಲೆ ಸಂಸ್ಕೃತಿಗಳನ್ನು ಪ್ರದರ್ಶಿಸುವ ಅದ್ಭುತ ವೇದಿಕೆಯಾಗಿ ಹೊರಹೊಮ್ಮಿದೆ. ಸಮುದಾಯ ರೇಡಿಯೋ ಕೇಂದ್ರಗಳಾದ ಹುಬ್ಬಳ್ಳಿಯ ಕೇಲಿ ಧ್ವನಿ ಮತ್ತು ಬೆಳಗಾವಿಯ ವೇಣುಧ್ವನಿ ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆಯನ್ನು ಒದಗಿಸುವುದರ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮಗಳೊಂದಿಗೆ ಜನಮನ್ನಣೆಯನ್ನು ಗಳಿಸಿವೆ. ಸ್ಥಳೀಯ ಕ್ರೀಡಾ ಪ್ರತಿಭೆಗಳನ್ನು ಪೋಷಿಸುವ ನಿಟ್ಟಿನಲ್ಲಿ ಅವರು ಕೇಲಿ ಸಂಸ್ಥೆಯ ವಿವಿಧ ಅಂಗಸಂಸ್ಥೆಗಳಲ್ಲಿ ವಿಶೇಷವಾಗಿ ಈಜು, ಜೂಡೋ ಹಾಗೂ ಅಥ್ಲೆಟಿಕ್ಸ್ಗಾಗಿ ಅತ್ಯಾಧುನಿಕ ತರಬೇತಿ ಮತ್ತು ಆಟದ ಸೌಲಭ್ಯವನ್ನು ಸ್ಥಾಪಿಸಿದ್ದಾರೆ. ಬೆಳಗಾವಿಯ ಕೇಲಿ ವಿಶ್ವವಿದ್ಯಾಲಯದಲ್ಲಿರುವ ಸೌಲಭ್ಯವನ್ನು ಖೇಲೋ ಇಂಡಿಯಾ ತರಬೇತಿ ಕೇಂದ್ರವೆಂದು ಅಧಿಕೃತವಾಗಿ ಗುರುತಿಸಲಾಗಿದೆ. ಒಲಿಂಪಿಕ್ಸ್ನಲ್ಲಿ ಭಾರತವನ್ನು ಪ್ರತಿನಿಧಿಸಲು ಬೇಕಾದ ತಯಾರಿಗಾಗಿ ಪ್ರಸ್ತುತ ಕೇಂದ್ರವು ತರಬೇತಿ ಸೌಲಭ್ಯವಾಗಿದೆ. ಇಲ್ಲಿರುವ ಒಲಿಂಪಿಕ್ ಗಾತ್ರದ ಈಜುಕೊಳವು ಪ್ರಸ್ತುತ ದೀರ್ಘಕಾಲದವರೆಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರದ ಕೀರ್ತಿ ತಂದಿರುವ ವಿಭಿನ್ನ ಸಾಮರ್ಥ್ಯವುಳ್ಳ ಕ್ರೀಡಾಪಟುಗಳಿಗೆ ಪೋಷಿಸುವ ಕೇಂದ್ರವೂ ಕೂಡ ಆಗಿದೆ. ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮತ್ತು ಸತತ 3 ಅವಧಿಗೆ ರಾಜ್ಯಸಭೆಯ ಸದಸ್ಯರಾಗಿ ಡಾಕ್ಟರ್ ಕೋರೆಯವರು ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿಯೂ ಅಚ್ಚಳಿಯದ ಛಾಪನ್ನು ಮೂಡಿಸಿದವರು. ರಾಜಕೀಯ ಕ್ಷೇತ್ರದಲ್ಲಿ ಅಜಾತಶತ್ರುವೆನಿಸಿಕೊಂಡವರು. ಹಲವಾರು ಸಂಸದೀಯ ಸಮಿತಿಗಳ ಮತ್ತು ವಿದೇಶಿ ನಿಯೋಗಗಳ ಸದಸ್ಯರಾಗಿಯೂ ರಾಷ್ಟ್ರ ಸೇವೆ ಸಲ್ಲಿಸಿದ್ದು ದಾಖಲಾರ್ಹವೆನಿಸಿದೆ. ಕೇಲಿ ಸಂಸ್ಥೆಯ JNMC ಆವರಣದಲ್ಲಿ 2006 ಮತ್ತು 2009 ಎರಡು ಸಲ ಕರ್ನಾಟಕ ವಿಧಾನಸಭೆಯ ಅಧಿವೇಶನವನ್ನು ಯಶಸ್ವಿಯಾಗಿ ಸಂಘಟಿಸಿದ ಕೀರ್ತಿ ಡಾಕ್ಟರ್ ಪ್ರಭಾಕರ್ ಕೋರೆಯವರಿಗೆ ಸಲ್ಲುತ್ತದೆ. ಅದರ ಫಲಶ್ರುತಿ ಎಂಬಂತೆ ಬೆಳಗಾವಿಯ ಸುವರ್ಣಸೌಧ ನಿರ್ಮಾಣಕ್ಕೆ ಡಾಕ್ಟರ್ ಪ್ರಭಾಕರ್ ಕೋರೆಯವರು ಕಾರಣೀಕರ್ತರಾಗಿ ಅದರ ಪ್ರಮುಖ ರೂವಾರಿಗಳೆಂಬ ಅಭಿಧಾನಕ್ಕೆ ಪಾತ್ರರಾಗಿದ್ದಾರೆ. ಡಾಕ್ಟರ್ ಪ್ರಭಾಕರ್ ಕೋರೆಯವರ ಶೈಕ್ಷಣಿಕ ಹಾಗೂ ಆರೋಗ್ಯ ಸೇವೆಗಳಿಗೆ ಸಂದ ಪ್ರಶಸ್ತಿ ಮತ್ತು ಮನ್ನಣೆಗಳು ಅಪಾರ ಮತ್ತು ಅಸಂಖ್ಯವಾಗಿವೆ. ಅಮೆರಿಕದ ಫಿಲಡೆಲ್ಫಿಯಾ ಥಾಮಸ್ ಜೆಫರ್ಸನ್ ವಿಶ್ವವಿದ್ಯಾಲಯದಿಂದ ಪ್ರತಿಷ್ಠಿತ ಗೌರವ ಡಾಕ್ಟರೇಟ್ ಆಫ್ ಸೈನ್ಸ್ ಪದವಿಯನ್ನು ಪಡೆದ ಮೊದಲ ಭಾರತೀಯರೆಂಬುದು ಹೆಮ್ಮೆಯ ಸಂಗತಿ. ಮಾಜಿ ರಾಷ್ಟ್ರಪತಿಗಳಾದ ಡಾಕ್ಟರ್ APJ ಅಬ್ದುಲ್ ಕಲಾಂ ಅವರ ನಂತರ ಯೂನಿವರ್ಸಿಟಿ ಸೈನ್ಸ್ ಮಲೇಷ್ಯಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದ ದ್ವಿತೀಯ ಭಾರತೀಯ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಡಾಕ್ಟರ್ ಕೋರೆಯವರಿಗೆ ಪ್ರತಿಷ್ಠಿತ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ ಮತ್ತು ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಅವರ ಸಾಧನೆಯನ್ನು ಅರಸಿಕೊಂಡು ಬಂದಿವೆ. ಡಾಕ್ಟರ್ ಪ್ರಭಾಕರ್ ಕೋರೆಯವರ ಲೋಕಮಾನ್ಯ ಸಾಧನೆಗಳನ್ನು ಶ್ಲಾಘಿಸುವ ಈ ಸಂದರ್ಭದಲ್ಲಿ ಅವರ ಧರ್ಮಪತ್ನಿ ಶ್ರೀಮತಿ ಆಶಾತಾಯಿ ಕೋರೆಯವರ ಕೊಡುಗೆಗಳನ್ನು ಸ್ಮರಿಸುವುದು ಅತ್ಯವಶ್ಯಕ ಹಾಗೂ ಅಗತ್ಯ ಕೂಡ. 1973 ನವೆಂಬರ್ 30 ಅಂಕಲಿಯ ಕೋರೆ ಮನೆತನಕ್ಕೆ ದಯಮಾಡಿಸಿದಾಗಿನಿಂದ ಅವರು ಡಾಕ್ಟರ್ ಕೋರೆಯವರ ಕಾರ್ಯಗಳಿಗೆ ಆಸರೆಯಾಗಿದ್ದು ಮಾತ್ರವಲ್ಲ, ಅವರನ್ನು ಇನ್ನಷ್ಟು ಕ್ರಿಯಾಶೀಲರಾಗುವತ್ತ ತಮ್ಮ ಕೈಂಕರ್ಯವನ್ನು ಸಲ್ಲಿಸುತ್ತಲಿದ್ದಾರೆ. ಶ್ರೀಮತಿ ಕೋರೆಯವರು ಕುಟುಂಬದ ಅವಶ್ಯಕತೆಗಳನ್ನು ಹಾಗೂ ಸಾಮಾಜಿಕ ಜೀವನದ ಅಗತ್ಯತೆಗಳನ್ನು ಮನಗಂಡು ಎರಡನ್ನೂ ಸಮತೋಲನಗೊಳಿಸಿ ಡಾಕ್ಟರ್ ಕೋರೆಯವರ ಆಶೋತ್ತರಗಳಿಗೆ ಜೊತೆಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಅವರ ಕ್ರಿಯಾ ಯೋಜನೆಗಳನ್ನು ಬಲಪಡಿಸುವ ಉಪಕ್ರಮವಾಗಿ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತ ಶ್ರೀಮತಿ ಆಶಾತಾಯಿ ಕೋರೆಯವರು ಕೇಲಿ ಸ್ವಶಕ್ತಿ ಮಹಿಳಾ ಸಬಲೀಕರಣ ಘಟಕದ ಮತ್ತು ರಾಣಿ ಚೆನ್ನಮ್ಮ ಸಹಕಾರಿ ಬ್ಯಾಂಕ್ ನಿಯಮಿತದ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಮಾಜಕ್ಕೆ ಅದ್ವಿತೀಯ ಕೊಡುಗೆಗಳನ್ನು ನೀಡಿದ ಮಹಾನ್ ಸಾಧಕರಾಗಿ ಡಾಕ್ಟರ್ ಕೋರೆಯವರು
ಸರ್ವೋನ್ನತ ಸ್ಥಾನದಲ್ಲಿ ನಿಲ್ಲುತ್ತಾರೆ. ತಮ್ಮ ಜೀವನದ ಅಮೃತ ಮಹೋತ್ಸವದ 75ನೇ ವಯಸ್ಸಿನಲ್ಲಿಯೂ ಯುವ ಜನಾಂಗಕ್ಕೆ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ. ಅವರ ಜೀವನವೇ ದೂರದೃಷ್ಟಿ, ಬದ್ಧತೆ, ಪ್ರಯತ್ನ ಹಾಗೂ ನಾಯಕತ್ವ ಗುಣಗಳ ಅದ್ಭುತ ಸಂಗಮವೆನಿಸಿದೆ. ಅನನ್ಯ ಸಾಧಕ, ಸಮಾಜ ಚಿಂತಕ, ಶಿಕ್ಷಣ ಶಿಲ್ಪಿ, ಕಾಯಕ ಯೋಗಿ, ಸಹಕಾರಿ ರತ್ನ, ದೂರದೃಷ್ಟಿಯ ನಾಯಕರಾಗಿರುವ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಅಮೃತ ಮಹೋತ್ಸವವನ್ನು 15ನೇ ಅಕ್ಟೋಬರ್ 2002 ಮಧ್ಯಾಹ್ನ 2 ಗಂಟೆಗೆ ಬೆಳಗಾವಿಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾವೆಲ್ಲರೂ ಆಚರಿಸುತ್ತಿದ್ದೇವೆ. ಈ ಭವ್ಯ ಸಮಾರಂಭಕ್ಕೆ ಗೌರವಾನ್ವಿತ ಕೇಂದ್ರ ಶಿಕ್ಷಣ ಸಚಿವರಾದ ಶ್ರೀ ಧರ್ಮೇಂದ್ರ ಪ್ರಧಾನ್ ಹಾಗೂ ನಾಡಿನ ಗಣ್ಯಾತಿಗಣ್ಯರು ಆಗಮಿಸಿ ಶುಭ ಕೋರಲಿದ್ದಾರೆ. ಸಮಸ್ತ ಕರ್ನಾಟಕ ಮೊದಲುಗೊಂಡು ಜಾಗತಿಕವಾಗಿ ತಮ್ಮ ನಿಸ್ವಾರ್ಥ ಸೇವೆಗಳಿಂದ ನವ ಸಮಾಜಕ್ಕೆ ಭಾಷ್ಯವಾಗಿರುವ ಡಾಕ್ಟರ್ ಪ್ರಭಾಕರ್ ಕೋರೆಯವರ 75ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆಗೆ ನಾವು ನೀವೆಲ್ಲರೂ ಸಾಕ್ಷಿಯಾಗೋಣ.